वेरी पेनफुल टू सी व्हेन यंगस्टर्स राइड ऑन. गुड मॉर्निंग, वेलकम टू माय कन्नड़ ब्लॉग. ಈ ವಿಡಿಯೋಲಿ ನಾವು ಕೇದಾರ್ ಟ್ರೆಕ್ ಬಗ್ಗೆ ಇನ್ ಡೀಟೇಲ್ ನೋಡೋಣ. ಹೇಗೆ ಹತ್ತಬೇಕು, ಎಲ್ಲಿಂದ ಹೋಗಬೇಕು, ಆ್ಯಂಡ್ ಎಷ್ಟೊತ್ತು ತೊಗೊಳುತ್ತೆ, ಎಷ್ಟು ದೂರ ಇದೆ, ಎಲ್ಲ ಇನ್ ಡೀಟೇಲ್ ತಿಳಿಸ್ಕೊಡ್ತೀನಿ ನಾನು. ನಾವು ಟ್ರೆಕ್ ಮಾಡೋ ಹಿಂದಿನ ದಿನ ರಾತ್ರಿ ಗುಪ್ತಕಾಶಿಯಲ್ಲಿ ಸ್ಟೇ ಆಗಿದ್ವಿ. ಸೊ ಅಲ್ಲಿಂದ ನಾವು ಗೌರಿಕುಂಡ್ ಹೋಗಬೇಕಿತ್ತು. ಗುಪ್ತಕಾಶಿನ ಗೌರಿಕುಂಡ್ ಆಲ್ಮೋಸ್ಟ್ 33 kilometers ಇದೆ. ಸೊ ನೀವೇನಾದ್ರು ನಾಳೆ ಟ್ರೆಕ್ ಮಾಡ್ತಿದ್ದೀರಾ ಅಂದರೆ ಬೆಟರ್ ನೀವು ಗೌರಿಕುಂಡಲ್ಲಿ ಸ್ಟೇ ಮಾಡಿ. ಇದು 2013 ಫ್ಲಡ್ ಆಯ್ತಲ್ಲ ಅದು ಆಮೇಲೆ ಮಾಡಿರೋ ಟ್ರೆಕ್ ರೂಟ್. ಫ್ಲಡ್ ಮುಂಚೆ 16 kilometers ಏನಿತ್ತು ಟ್ರೆಕ್, ಇವಾಗ ಅದು 22+ kilometers ಆಗಿದೆ. ಈಗ ಟ್ರೆಕ್ ಮಾಡಕ್ಕೆ ಏನೇನು ತೊಗೊಂಡು ಹೋಗಬೇಕು ಅನ್ನೋದು ನೋಡೋಣ. Number 1, ಟ್ರೆಕ್ಕಿಂಗ್ ಶೂಸ್. ನೀವು ಟ್ರೆಕ್ಕಿಂಗ್ ಶೂಸ್ಗೆ ಮಾತ್ರ ಕಾಂಪ್ರಮೈಸ್ ಆಗಲೇಬೇಡಿ. ನೀವು ನಾರ್ಮಲ್ ಡೇ ಟು ಡೇ ಏನು ಯೂಸ್ ಮಾಡ್ತೀರಾ, ಸ್ಲಿಪ್ಪರ್ಸೋ ಶೂಸ್, ಪ್ಲೀಸ್ ಅದನ್ನ ತರಬೇಡಿ. ರೈನ್ಕೋಟ್. ಅಲ್ಲಿ ವೆದರ್ ತುಂಬಾ ಅನ್ಪ್ರೆಡಿಕ್ಟೇಬಲ್, ಸೊ ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ರೈನ್ಕೋಟ್ ಕ್ಯಾರಿ ಮಾಡಿ. ವಿಂಟರ್ ಜಾಕೆಟ್. ರಾತ್ರಿ ಹೊತ್ತು ಮೋಸ್ಟ್ ಆಫ್ ದ ಟೈಮ್ ಟೆಂಪರೇಚರ್ -ಅಲ್ಲೇ ಇರುತ್ತೆ, ಸೊ ವಿಂಟರ್ ಜಾಕೆಟ್ ಕ್ಯಾರಿ ಮಾಡಿ. ನೆಕ್ಸ್ಟ್ ಡ್ರೈ ಫ್ರೂಟ್ಸ್, ಸನ್ಸ್ಕ್ರೀನ್. ಡೇ ಟೈಮಲ್ಲಿ ತುಂಬಾ ಹಾರ್ಶ್ ಬಿಸಿಲು ಇರುತ್ತೆ, ಸೊ ಸನ್ಸ್ಕ್ರೀನ್ ಮರೆಯದೆ ಇಟ್ಕೊಳ್ಳಿ. ನೆಕ್ಸ್ಟ್ ಮೆಡಿಸಿನ್ಸ್ ಆ್ಯಂಡ್ ಪೇನ್ ಕಿಲ್ಲರ್ಸ್, ಎಲೆಕ್ಟ್ರೋಲೈಟ್ಸ್ ಆ್ಯಂಡ್ ಪ್ರೋಟೀನ್ ಬಾರ್ಸ್. ಕ್ಯಾಂಪ್ಫರ್. ಹೈಯರ್ ಆಲ್ಟಿಟ್ಯೂಡ್ ರೀಚ್ ಆದಾಗ ಬ್ರೀದಿಂಗ್ ಇಶ್ಯೂಸ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ, ಸೊ ನೀವು ಕರ್ಪೂರ ಕ್ಯಾರಿ ಮಾಡಬೇಕು. ಬ್ಯಾಕ್ ಟು ಜರ್ನಿ. ಫೈನಲಿ ಸೋನ್ ಪ್ರಯಾಗ್ ಪಾರ್ಕಿಂಗ್ ರೀಚ್ ಆದ್ವಿ. ಇಲ್ಲಿಂದ ಗೌರಿಕುಂಡ್ ಆಲ್ಮೋಸ್ಟ್ 6 kilometers ಇದೆ. ನಿಮಗೆ ಅಲ್ಲೇ ಅಂಗಡಿಗಳಲ್ಲಿ ಈ ಥರ ಸ್ಟಿಕ್ ಸಿಗುತ್ತೆ, ಸೊ ಇದರಲ್ಲಿ ಯಾವ್ದು ತುಂಬ ಗಟ್ಟಿ ಇದೆ ಅದನ್ನ ಸೆಲೆಕ್ಟ್ ಮಾಡಿ ತಗೊಳ್ಳಿ. ಬಿಕಾಸ್ ನಿಮ್ಮ ಇಡೀ ಟ್ರೆಕ್ಕಿಂಗ್ ಜರ್ನಿಗೆ ನಿಮ್ಗೆ ಏನಾದ್ರೂ ತುಂಬ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂದರೆ ಅದು ಈ ಸ್ಟಿಕ್ಕೇನೆ. ಇಲ್ಲಿ ಟ್ರೆಕ್ ಮಾಡೋ ಮುಂಚೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಬೇಕು, ಸೊ ಅದ್ರ ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೀವೇನು ರಿಜಿಸ್ಟ್ರೇಷನ್ ಮಾಡಿರ್ತೀರಾ ಅದನ್ನ ಈ ಪರ್ಟಿಕ್ಯುಲರ್ ಜಾಗದಲ್ಲಿ ವೆರಿಫೈ ಮಾಡ್ತಾರೆ, ಸೊ ಅದಕ್ಕೆ ಕ್ಯೂ ಅಲ್ಲಿ ನಿಂತಿದ್ವಿ ನಾವು. ವೆರಿಫೈ ಎಲ್ಲ ಮಾಡಾದ್ಮೇಲೆ ಸೋನ್ ಪ್ರಯಾಗಿಂದ ಗೌರಿಕುಂಡ್ಗೆ ಜೀಪಲ್ಲಿ ಹೋಗಬೇಕು, ಸೊ ಆ ಜೀಪ್ ಬರೋ ಜಾಗಕ್ಕೆ ಹೋಗೋಣ. ಇಲ್ಲಿ ಜೀಪ್ಗೆ ಪ್ರಾಪರ್ ಸಿಸ್ಟಮ್, ಪ್ರೀ ಬುಕಿಂಗ್ ಆ ಥರ ಎಲ್ಲ ಏನೂ ಇಲ್ಲ. ಯಾವ ಜೀಪ್ ಬರ್ತಿರುತ್ತೆ ಅದನ್ನು ಹತ್ಕೊಂಡು ಹೋಗ್ತಿರ್ಬೇಕು. ಆ್ಯಂಡ್ ಇಲ್ಲಿ ಜೀಪ್ ಪ್ರೈಸ್ ಬಂದು 50 rupees ಪರ್ ಹೆಡ್ ತಗೋತಾರೆ. ಇಲ್ಲಿಂದ ಆ್ಯಕ್ಚುಯಲ್ ಕೇದಾರ್ನಾಥ್ ಟ್ರೆಕ್ ಸ್ಟಾರ್ಟ್ ಆಗುತ್ತೆ, ವಿಚ್ ಇಸ್ ಮೋರ್ ದೆನ್ 22 kilometers. ನೀವು ಟ್ರೆಕ್ ಸ್ಟಾರ್ಟಿಂಗೆ ಫುಲ್ ಜೋಶಲ್ಲಿ ಓಡ್ಕೊಂಡೆಲ್ಲ ಹೋದರೆ ಮುಂದೆ ತುಂಬಾ ರೆಸ್ಟ್ ಮಾಡ್ತೀರಾ, ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟಿಂಗಿಂದನೇ ಸ್ವಲ್ಪ ಸ್ಲೋ ಆಗಿ ಹೋಗಿ. ಎಲ್ರದ್ದು ಅವರವ್ರೊಂದು ಪೇಸ್ ಇರುತ್ತೆ, ಅದನ್ನು ಫಾಲೋ ಮಾಡಿ. ದಾರಿ ಉದ್ದಕ್ಕೂ ನಿಮಗೆ ಶಾಪ್ಸ್ ಆ್ಯಂಡ್ ವಾಶ್ರೂಮ್ಸ್ ಎಲ್ಲ ಸಿಗುತ್ತೆ. ವಾಶ್ರೂಮ್ಸ್ ಕೆಲವು ಕಡೆ ಪೇನ್ ಯೂಸ್ ಇದೆ ಆ್ಯಂಡ್ ಕೆಲವು ಕಡೆ ಫ್ರೀನೇ ಇದೆ. ಬಂತು ಕೇದಾರ್ನಾಥ್, ಇನ್ನು 30% ಕೂಡ ನಾವು ಕವರ್ ಮಾಡಿಲ್ಲ. ಆಲ್ರೆಡಿ ನನಗೆ ಸಾಕಾಗೋಯ್ತು, ಸೊ ನನ್ನ ಫ್ರೆಂಡ್ ಇಲ್ಲಿ ನನ್ನ ಬ್ಯಾಗ್ನ ಕ್ಯಾರಿ ಮಾಡ್ತಿದ್ದಾನೆ.
ಸೌತೆಕಾಯಿ ಲೆಮನ್ ಜ್ಯೂಸ್ ಟೀ ಕಾಫಿ ದಾರಿ ಉದ್ದನೂ ಇರುತ್ತೆ ways to reach Kedarnath temple number 1 pony number 2 chopper number 3 pittu and last option dolly ಡ್ರಿಂಕಿಂಗ್ ವಾಟರ್ ಅಲ್ಲೇ ನ್ಯಾಚುರಲ್ ಫಾಲ್ಸ್ ತುಂಬಾ ಹರಿತಿರುತ್ತೆ ನೀವು ಅದರಿಂದ ಕಲೆಕ್ಟ್ ಮಾಡಿ ಕುಡಿಬೋದು ಬಟ್ ಎಷ್ಟು ಮೇಲೆ ಹೋಗ್ತೀರಾ ಹಾಗೆ ವಾಟರ್ ಬಾಟಲ್ 20 ರುಪೀಸ್ದು 80 ರುಪೀಸಿಗೆ ಸಿಗುತ್ತೆ ನಿಮಗೆ ನೀವಿಲ್ಲಿ ಏನು ನೋಡ್ತಿದ್ದೀರಾ ಇದು ಹಳೆಯ ಕೇದಾರ್ನಾಥ್ ಟ್ರೆಕ್ ರೂಟ್ ಫ್ಲಡ್ ಮುಂಚೆ ಇದ್ದಿದ್ದ ರೂಟ್ ಅದು ಸೊ ಅದು 16 ಕಿಲೋಮೀಟರ್ ಇತ್ತು ಇದು ಫ್ಲಡ್ ಆದಮೇಲೆ ಮಾಡಿರೋ ಹೊಸ ಟ್ರೆಕ್ ರೂಟ್ ಸೊ ಆ ಕಾಣಿಸ್ತಿದೆಲ್ಲ ಆ ಬ್ರಿಡ್ಜ್ನ ಕ್ರಾಸ್ ಮಾಡಿ ಇದೇ ಥರ ಇನ್ಕ್ಲೈನ್ ರೋಡ್ಸ್ ತುಂಬ ಇದೆ ಅದೆಲ್ಲ ಹತ್ತು ಇಷ್ಟು ದೂರ ಬಂದಿದ್ದೀವಿ ನಾವು ನೀವು ಬ್ರಿಡ್ಜ್ ಕ್ರಾಸ್ ಮಾಡಿದ್ಮೇಲೆ ಅಲ್ಲಲ್ಲೇ ಶಾರ್ಟ್ಕಟ್ ಸಿಗ್ತಾ ಇರುತ್ತೆ ಡೇ ಟೈಮಲ್ಲಿ ಅಂದರೆ ನೀವು ಶಾರ್ಟ್ಕಟ್ಸ್ನ ಯೂಸ್ ಮಾಡ್ಬೋದು ಎಷ್ಟೊಂದೇ ಟೈಮ್ ಸೇವ್ ಆಗುತ್ತೆ ಬಟ್ ನೈಟ್ ಟೈಮಲ್ಲಿ ಲೈಟ್ಸ್ ಇರಲ್ಲ ಸೊ ತುಂಬಾ ರಿಸ್ಕಿ ಶಾರ್ಟ್ಕಟ್ಸ್ ಯೂಸ್ ಮಾಡಬೇಡಿ ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ ಬಟ್ ಆ ಬ್ರಿಡ್ಜ್ ಕ್ರಾಸ್ ಆದಮೇಲೆ ಹತ್ತುತ್ತಾನೆ ಇದ್ದೀವಿ ಅರೆ ಬರ್ತಾನೆ ಇಲ್ಲ ಟ್ರೆಕ್ ಮಾಡೋರಿಗೆ ಏನು ಜಾಸ್ತಿ ಕಷ್ಟ ಅಂದರೆ ಈ ಕುದುರೆಗಳು ಅವು ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ ಸುಮ್ಮನೆ ಗುದ್ಕೊಂಡು ಹೋಗ್ತಿರುತ್ತೆ ಸೊ ನಡೆಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಅದರಿಂದ ಮೋಟಿವೇಟ್ ಮಾಡೋಕ್ಕೆ ನಮಗೆ ಈ ಜಾಗ ಇಂದ 5 ಕಿಲೋಮೀಟರ್ಸ್ ಇದೆ ಅಂತ ಹೇಳಿದರು ಬಟ್ ಇದನ್ನು 6 o'clock ಈವ್ನಿಂಗಲ್ಲಿ ನಾವು ರೀಚ್ ಆದಾಗ ಆಲ್ಮೋಸ್ಟ್ 9 o'clock ಆಗಿಬಿಟ್ಟಿತ್ತು ಸೊ ಫೈನಲಿ ದೇವಸ್ಥಾನನ ನೋಡಿ ರೂಮ್ಗೆ ಹೋದ್ವಿ ನಾವು